ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ನಾನು ಒಂದು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಹಾಕಿದ್ದೆ ಸ್ಯಾರಿನ. ಅದು ಹಬ್ಬದ ದಿನಕ್ಕೆ ಕರೆಕ್ಟಾಗಿ ಬಂದಿದೆ. ಇದನ್ನು ನಿಮ್ಮ ಮುಂದೆ ಓಪನ್ ಮಾಡೋಣ ಅಂತ ತಂದಿದ್ದೀನಿ. ನೋಡೋಣ ಬನ್ನಿ ಇದರೊಳಗೆ ಏನಿದೆ ಅಂತ. ಕಟ್ ಮಾಡ್ತಾ ಇದ್ದೀನಿ. ಪ್ಯಾಕಿಂಗ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಇವ್ರದ್ದು. ಸೊ ಏನೇ ಇದ್ರೂ ಡ್ಯಾಮೇಜ್ ಆಗೋದಿಲ್ಲ, ಹಾಗಾಗಿ ಕತ್ತರಿಸ್ತಾ ಇದ್ದೀನಿ. ತುಂಬ ಸಲ ಅಂದ್ಕೊಳ್ತೀನಿ ಏನಾದರೂ ಬಂದಾಗ ಅಂದರೆ ವೀಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ. ನಾನು ಪ್ರತಿ ಸಲ ತಂದ ತಕ್ಷಣ ಫಸ್ಟ್ ಅದನ್ನು ಓಪನ್ ಮಾಡಿ ನೋಡ್ಬೇಕು ಏನಿದೆ ಅಂತ. ಹಾಗಾಗಿ ನನಗೆ ತೋರಿಸೋದು ಮರ್ತೇ ಹೋಗ್ಬಿಡುತ್ತೆ, ಶೂಟೇ ಮಾಡೋದಿಲ್ಲ. ಪ್ರತಿ ಸಲ ಹಾಗೆ ಆಗ್ತಿತ್ತು. ಈ ಸಲ ನಾನು ಸಿಂಪಲ್ ಆಗಿರೋ ಒಂದು ಸ್ಯಾರಿನ ಆರ್ಡರ್ ಹಾಕಿದ್ದೆ. ಅದು ಹಬ್ಬದ ದಿನಕ್ಕೆ ಕರೆಕ್ಟಾಗಿ ಬಂತು, ಮರೀದೆ. ಈ ಸಲ ಬಂದ ತಕ್ಷಣ ಪ್ಯಾಕೆಟ್ ನೋಡಿ ಹಾಗೆ ಇಟ್ಟಿದೆ, ಓಪನ್ ಮಾಡೋಣ ಅಂತ. ಇದೇ ದಿನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಸ್ವಲ್ಪ ಕಮ್ಮಿ ರೇಟಿಂದ ಇದು ನನಗೆ ಸಿಕ್ಕಿದ್ದು 400 ಸಮಥಿಂಗ್ ಇದೆ. ಅರ್ಪಣೆ ಮಾಡ್ತಾ ಇದ್ದೀನಿ. ಪ್ಲೈನ್ ಸ್ಯಾರಿ ತೊಗೊಂಡೆ. ಪ್ಲೈನ್ ಸ್ಯಾರಿ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಅಂತ. ಅದು ಗ್ರೀನ್ ಕಲರಲ್ಲಿ ತಗೊಂಡು ಕ್ಯಾಮ್ರಾಕ್ಕೆ ಅಷ್ಟು ಹೇಗೆ ಕಾಣಿಸ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಬಟ್ ಇದು ರಿಯಲಾಗಿ ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್ ಇದೆ ಆಯಿತಾ, ಸೂಪರ್ ಆಗಿದೆ ನೋಡಿ. ಫುಲ್ ಪ್ಲೈನ್ ಇದೆ, ಅದಕ್ಕೋಸ್ಕರನೇ ಹಾಗೆ ಇಟ್ಟಿದ್ದೆ ನಿಮಗೆಲ್ಲರಿಗೂ ತೋರಿಸೋಣ ಅಂತ. ನೋಡಿ ಹೇಗಿದೆ ಕಲರೆಲ್ಲ. ಫುಲ್ ಪ್ಲೈನ್ ತೊಗೊಂಡಿದ್ದೀನಿ. ಈಗ ನಾವು ಇದಕ್ಕೆ ಗೋಲ್ಡನ್ ಕಲರಲ್ಲಾಗಿ, ಇಲ್ಲಾಂದರೆ ಸಿಲ್ವರ್ ಕಲರು, ಈ ಥರ ಯಾವುದಾದ್ರೂ ಸ್ವಲ್ಪ ಡಿಸೈನ್ ಇರೋ ಒಂದು ಕ್ಲಾತ್ ತೊಗೊಂಡು ಬ್ಲೌಸ್ ಹೊಲಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಇಲ್ಲಾಂದರೆ ನೀವು ಗೌನು, ಈ ಥರ ಅಂಬ್ರೆಲಾ ಡ್ರೆಸ್ ಸಹನೂ ಇದರಲ್ಲಿ ಸ್ಟಿಚ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಈ ಥರ ಪ್ಲೈನ್ ತಗೊಂಡು ನಾವು ಡ್ರೆಸ್ ಹೊಲ್ಕೊಂಡ್ರೆ. ಕ್ಲಾತ್ ತೊಗೊಳೋದಾದರೆ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಳ್ತೀನಿ ಜಾಸ್ತಿ. ತುಂಬ ಚೆನ್ನಾಗಿರುತ್ತೆ ಬೇರೆ ಎಲ್ಲದಕ್ಕಿಂತ. ನೋಡಿ, ನನಗೆ ತುಂಬ ಇಷ್ಟ ಆಯ್ತು ಈ ಕ್ಲಾತು. ಫುಲ್ ಪ್ಲೈನೇ ಇದೆ. ಸೊ ಫ್ಲಿಪ್ಕಾರ್ಟ್ಗೆ ಥ್ಯಾಂಕ್ ಯು. ಈಗ ಇದ್ರ ಜೊತೆಗೆ ನಾನು ಡ್ರೆಸ್ಸಸ್ ಮತ್ತು ಗೌನ್ ಹೊಲಿಯೋದಕ್ಕಂತಲೇ ಕೆಲವೊಂದು ಸ್ಯಾರೀಸ್ನ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ. ಅದನ್ನು ಸಹ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಯಾವಾಗಲೂ ಪ್ಯಾಕಿಂಗ್ ಬಂದಾಗ ಅದು ಓಪನ್ ಮಾಡಿ ಫಸ್ಟ್ ನನಗೆ ನೋಡಬೇಕನ್ನೋ ಕ್ಯೂರಿಯಾಸಿಟಿ, ಹಾಗಾಗಿ ವಿಡಿಯೋನೇ ಮಾಡ್ತಿರ್ಲಿಲ್ಲ. ಇವತ್ತು ನಾನು ಬೇರೆ ಸ್ಯಾರೀಸ್ನ ತೊಗೊಂಡಿದ್ದೀನಿ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದಲ್ಲ, ನಾನು ಹಾಗೆ ಔಟ್ ಸೈಡಲ್ಲಿ ಶಾಪ್ಸಲ್ಲಿ ತೊಗೊಂಡಿರೋದು. ನೋಡಿ, ಆರೆಂಜ್ ಕಲರು, ತುಂಬ ಚೆನ್ನಾಗಿದೆ ಈ ಕಲರು. ಓಕೆ, ನನಗೆ ಭಾಳ ಇಷ್ಟ ಆಯಿತು. ಬಟ್ ಇದರಲ್ಲಿ ಬಾರ್ಡರ್ಸ್ ಬಂದಿದೆ ಲೈಟಾಗಿ ಫ್ಲವರ್ ಥರ. ತೆಗೆದುಬಿಟ್ಟು ನಾನು ಡ್ರೆಸ್ ಹೊಲಿಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಾನು ಅದನ್ನು ಸ್ಟಿಚಿಂಗ್ ವೀಡಿಯೋನೂ ಸಹ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದನ್ನು ಹೊಲಿದ ಮೇಲೆ ನಾನು ಇನ್ನೊಂದು ಚಾನಲ್ ಇದೆ, ಜ್ಯೋತಿ ಶಶಿಧರ್ ಅಂತ. ಅದರಲ್ಲಿ ನಾನು ಕವರ್ ಸಾಂಗ್ಸು ಮತ್ತು ಸಾಂಗ್ಸು ಹಾಗೆಯೇ ಮ್ಯೂಸಿಕ್ ಕ್ಲಾಸ್ಗಳೆಲ್ಲ ಹಾಕ್ತಾಯಿರ್ತೀನಿ. ಅದರಲ್ಲಿ ಹೋಗಿ ಆ ಚಾನಲ್ ನೋಡಿ. ಅದರಲ್ಲಿ ನಾನು ಈ ಡ್ರೆಸ್ನ ಹೊಲಿದಾದಮೇಲೆ ಇದನ್ನು ಹಾಕ್ಕೊಂಡು ಸಾಂಗ್ಗಳನ್ನು ಹಾಡಿ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗಿಯೂ ನೀವು ಆ ಚಾನಲಲ್ಲೂ ಸಹ ನನ್ನ ಸಾಂಗ್ಸ್ನೆಲ್ಲ ನೋಡಿ ಅಂತ ಹೇಳ್ತಾ ಇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಸ್ಯಾರಿ ನೋಡೋಣ. ನೋಡಿ, ಇದು ತೆಳು ಇದೆ, ತುಂಬ ಚೆನ್ನಾಗಿದೆ. ಇದು ಸಾಫ್ಟ್ ಕ್ಲಾತು. ನೋಡಿ, ಇದಕ್ಕೇನು ಬಾರ್ಡರ್ಸ್ ಏನಿಲ್ಲ, ಎಲ್ಲ ಕಡೆ ಒಂದೇ ಥರ ಇದೆ. ಇದು ನಾನು ಡ್ರೆಸ್ಗಂತಲೇ ತೊಗೊಂಡಿದ್ದು, ಗೌನ್ ಹೊಲಿಯೋಣ ಅಂತ. ಸೂಪರಾಗಿದೆ ಇದು. ಓಕೆ, ನನಗೆ ಇಷ್ಟ ಆಯಿತು. ಇದು ಶಾಪಲ್ಲಿ ತೊಗೊಂಡಿದ್ದು. ನೋಡಿ, ಇದು ತುಂಬ ಮೃದು ಅಂದರೆ ತುಂಬ ಇದೆ, ಚೆನ್ನಾಗಿರುತ್ತೆ ಇದರಲ್ಲಿ ಡ್ರೆಸ್ ಹೊಲಿದ್ರೆ. ಅದಕ್ಕೋಸ್ಕರ ನಾನು ತೊಗೊಂಡೆ. ಇದನ್ನು ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಚೆನ್ನಾಗಿದೆ ಅಲ್ವಾ ಇದನ್ನು. ಓಕೆ, ಈಗ ನೆಕ್ಸ್ಟ್ ಸ್ಯಾರಿ ನೋಡೋಣ. ಈ ಕಲರ್ ತೊಗೊಂಡಿದ್ದೀನಿ, ಲೈಟ್ ಆರೆಂಜ್ ಕಲರ್. ಇದು ಮಧ್ಯೆ ಮಧ್ಯೆ ಗ್ರೀನ್ ಫ್ಲವರು, ಡಾರ್ಕ್ ಆರೆಂಜಲ್ಲಿ ಫ್ಲವರ್ ಸಹ ಇದೆ. ಸ್ವಲ್ಪ ಇದಕ್ಕೆ ಆ ಕಡೆ ಈ ಕಡೆ ಬಾರ್ಡರ್ ಎಲ್ಲ ಇದೆ, ಅದನ್ನೆಲ್ಲ ತೆಗೆದುಬಿಟ್ಟು ಪ್ಲೈನ್ ಬಾರ್ಡರ್ ಇದೆ. ಇದನ್ನೇನು ತೆಗೆಯೋದು ಬೇಡ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಸ್ವಲ್ಪ ಲೇಸ್ ಸಹ ಬಂದಿದೆ. ಬಟ್ ಇದು ಡ್ರೆಸ್ಸಿಗೇನು ಯೂಸ್ ಆಗೋಲ್ಲ, ಇದು ತೆಗೆದ್ರೇ ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡೋಣ ಅದು ಯಾವ ಥರ ಹೊಲಿತೀನಿ, ಆ ವಿಡಿಯೋಸ್ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಬಟ್ ಸ್ಯಾರಿ ಉಡೋದಾದರೆ ಈ ಬಾರ್ಡರ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿರೋ ಬ್ಲೌಸು ಹೊಲಿದು ಹಾಕ್ಕೊಂಡ್ರೆ ನೋಡಿ. ಓಕೆ, ಇದು ಸೆಕೆಂಡ್ ಸ್ಯಾರಿ. ಅದೇ ಮೆಟೀರಿಯಲಲ್ಲೇ ಯೆಲ್ಲೋ ಕಲರಿಂದ ತೊಗೊಂಡಿದ್ದೀನಿ. ಇದರಲ್ಲಿ ಪಿಂಕ್ ಬಾಕ್ಸ್ ಇದೆ, ಬ್ಲೂ ಕಲರಲ್ಲಿ ಸ್ವಲ್ಪ ಬಾಕ್ಸ್ ಇದೆ. ಇದು ಬಾರ್ಡರ್ ಪ್ಲೈನ್ ಇದೆ, ತುದಿಗೆ ನೋಡಿ ಪ್ಲೈನ್ ಇದೆ, ಈ ಥರ ಬಂದಿದೆ. ಇದು ಸಹ ಡ್ರೆಸ್ಗೆ ಅಂತಲೇ ತೊಗೊಂಡೆ. ಆಲ್ಮೋಸ್ಟ್ ಎಲ್ಲ ಡ್ರೆಸ್ಗೆ ಅಂತಲೇ ತೊಗೊಳ್ತೀನಿ, ಯಾಕಂದರೆ ಸ್ಯಾರೀಸ್ ರೇರಾಗಿ ಉಡ್ತೀನಿ. ಸ್ಯಾರಿ ಯಾವಾಗಲೂ ಗ್ರ್ಯಾಂಡ್ ಸ್ಯಾರಿ ಉಡೋದ್ರಿಂದ
ಸೊ ಅದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ಅದನ್ನು ಸಹ ನಾನು ಆಲ್ಮೋಸ್ಟ್ ಫ್ಲಿಪ್ಕಾರ್ಟಲ್ಲಿ ಇಲ್ಲಾಂದರೆ ಶಾಪ್ಸಲ್ಲಿ ಹಾಗೆ ತೊಗೊಳ್ತೀನಿ. ಒಂದೊಂದ್ಸಲಿ ಅರ್ಜೆಂಟ್ ಇದ್ದಾಗ ಟೈಮ್ ಇದ್ದರೆ ಫ್ಲಿಪ್ಕಾರ್ಟಲ್ಲಿ ಹಾಕ್ತೀನಿ, ಅರ್ಜೆಂಟ್ ಇದ್ದಾಗ ಡೈರೆಕ್ಟಾಗಿ ಶಾಪಿಗೆ ಹೋಗಿ ತೊಗೊಳ್ತೀನಿ. ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಡ್ರೆಸ್ ಹೋದರೆ ತುಂಬ ಚೆನ್ನಾಗಿರುತ್ತೆ. ಹೊಲಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋನ ಸಹ ನಾನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡೂ ಹಾಕ್ತೀನಿ, ಹೇಗೆ ಮಾಡೋದಂತ ನೋಡಿ. ಇದು ಸೂಪರಾಗಿದೆ ಅಲ್ವಾ? ಇನ್ನೊಂದು ಸ್ಯಾರಿ ಇದೆ, ಇದು ಲೈಟ್ ವೆಯ್ಟ್ ಇದೆ, ಡಬಲ್ ಕಲರಲ್ಲಿದೆ ಇದು ನೋಡಿ. ಇದಕ್ಕೆ ಮೇಲ್ಗಡೆ ಇದು ಸ್ವಲ್ಪ ಬ್ಲೂ ಇದೆ, ಆಮೇಲೆ ಸ್ವಲ್ಪ ಡಿಫ್ರೆಂಟ್ ಕಲರ್ ಬಂದಿದೆ, ಆಮೇಲೆ ಫುಲ್ಲು ಬ್ಲೂ ಇದೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ ಹೊಲದ ಮೇಲೆ. ಇದನ್ನು ಡ್ರೆಸ್ ಅಂದ್ಕೊಂಡಿದ್ದೀನಿ. ಯಾವ್ದು ಡ್ರೆಸ್ ಹೊಲಿತೀನಿ ಅದನ್ನು ವಿಡಿಯೋ ಹಾಕ್ತೀನಿ. ಅದು ತುಂಬ ಚೆನ್ನಾಗಿದೆ. ಇಷ್ಟು ಸೀರೆನ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಅದು ಯಾಕಂದರೆ ಈ ಫ್ಲಿಪ್ಕಾರ್ಟಲ್ಲಿ ಒಂದು ಪಾರ್ಸಲ್ ಬಂತು. ಯಾವಾಗಲೂ ಅಂದ್ಕೊಳ್ತೀನಿ ಯಾವುದು ಡ್ರೆಸ್ ತೊಗೊಂಡ್ರೆ ಅಥವಾ ಸ್ಯಾರೀಸ್ ತೊಗೊಂಡ್ರೆ ತೋರಿಸೋಣ ವಿಡಿಯೋ ಮಾಡಿ ಅಂತ. ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ, ನೀವು ಸಹ ತೊಗೊಳ್ಳೋದಾದ್ರೆ ತೊಗೋಬೋದು, ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ಅದು ನೆನಪೇ ಆಗೋಲ್ಲ. ಪಾರ್ಸಲ್ ಬಂದ ತಕ್ಷಣ ಫಸ್ಟ್ ಓಪನ್ ಮಾಡಿಬಿಡ್ತೀನಿ. ಹಾಗಾಗಿ ಏನು ಮಾಡೋದಕ್ಕಾಗಲ್ಲ. ಇವತ್ತು ಅದ್ರ ಜೊತೆಗೇ ಆಲ್ರೆಡಿ ತೊಗೊಂಡಿರೋ ಸ್ಯಾರೀಸ್ನ ತೋರಿಸೆ. ಈ ಎಲ್ಲ ಸ್ಯಾರೀಸಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಬ್ಲೂ ಕಲರ್, ಯೆಲ್ಲೋ ಕಲರ್, ಆರೆಂಜ್, ಲೈಟ್ ಆರೆಂಜ್ ಕಲರ್, ಈ ಕಲರ್ ಯಾವ ಕಲರು, ನೇರಳೆ ನೀಲಿ, ನೇರಳೆ ನೀಲಿ ಅಂತ ಹೇಳ್ಬೋದು. ಪರ್ಪಲ್, ಮಧ್ಯೆ ಪಿಂಕ್ ಫ್ಲವರ್ ಇದೆ ನೋಡಿ. ಇದಿಷ್ಟು ಸ್ಯಾರಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ಹೇಳಿ. ಮತ್ತು ಯಾವ ಥರ ಡ್ರೆಸ್ ಹೊಲಿದ್ರೆ ಚೆನ್ನಾಗಿರುತ್ತೆ, ಯಾವ ಸ್ಯಾರಿ ಇಲ್ಲ ಅಂತಲೂ ಸಹ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆಯೇ ಮುಂದಿನ ಒಂದು ವೀಡಿಯೋಗಳಲ್ಲಿ ನಾನು ಓಲ್ಡ್ ಸ್ಯಾರೀಸ್, ನಾನು ಈಗೇನು ಸ್ಯಾರೀಸ್ ತೋರಿಸ್ತೆ ಅದೇ ಥರ ನೀವು ಸ್ವಲ್ಪ ಚೆನ್ನಾಗಿರೋ ಓಲ್ಡ್ ಸ್ಯಾರೀಸ್ ಇರುತ್ತೆ, ಅದರಲ್ಲಿ ಯಾವ ಥರ ಕುರ್ತಿನ ಹೊಲಿಬೋದು, ಗೌನ್ನ ಹೊಲಿಬೋದು, ಆಮೇಲೆ ಡ್ರೆಸ್ಗಳನ್ನ ಯಾವ ಥರ ನಾವು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ನನ್ನ ಇನ್ನೊಂದು ಚಾನಲ್ ಇದೆ, ಧ್ವನಿ ಜ್ಯೋತಿ ಶಶಿಧರ್ ಅಂತ. ಆ ಚಾನಲನ್ನು ಸಹ ನೀವು ಭೇಟಿ ಮಾಡಿ, ಅದರಲ್ಲೂ ಸಹ ನನ್ನ ಸಾಂಗ್ಸನ್ನು ನೋಡಿ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಥ್ಯಾಂಕ್ ಯು, ಬಾಯ್.